ಒಂದು ದಟ್ಟವಾದ ಕಾಡಿನಲ್ಲಿ ಮೊಲ ಮತ್ತು ಮೇಕೆ ಉತ್ತಮ ಗೆಳೆಯರಾಗಿದ್ದರು. ಒಂದು ದಿನ ಇವರಿಬ್ಬರು ನದಿಯಲ್ಲಿ ನೀರು ಕುಡಿಯುತ್ತಿರುವಾಗ ತೋಳವೊಂದು ಪ್ರತ್ಯಕ್ಷವಾಗುತ್ತೆ. ಅರೆ ವಾ, ಈ ಹಾಡು ಎಷ್ಟು ದಷ್ಟಪುಷ್ಟವಾಗಿದೆ! ಇವತ್ತು ನನಗೆ ಒಳ್ಳೆಯ ಆಹಾರ, ಇದನ್ನು ಹೇಗಾದರೂ ತಿನ್ನಬೇಕಲ್ಲ ಎಂದು ಹೊಂಚು ಹಾಕುತ್ತಾ ಇತ್ತು. ತಕ್ಷಣವೇ ಒಂದು ಉಪಾಯವನ್ನು ಹುಡುಕಿತು. ಮರದ ಕೆಳಗೆ ನರಿಯು ಅಳುತ್ತಾ ಕುಳಿತುಕೊಂಡಿತ್ತು. ಆಗ ಹಾಡು ಮೊಲಕ್ಕೆ ಹೇಳಿತು, ಗೆಳೆಯ, ಯಾರೋ ಇಲ್ಲಿ ಅಳುತ್ತಾ ಕುಳಿತಿರುವ ಧ್ವನಿ ಕೇಳುತ್ತಿದೆ, ನಡಿ ನೋಡೋಣ ಯಾರು ಎಂದು ಇಬ್ಬರು ನರಿಯ ಹತ್ತಿರ ಬಂದರು. ಅರೆ, ನೀನೇಕೆ ಹೇಳುತ್ತಿರುವೆ ಎಂದು ನರಿಯನ್ನು ಹಾಡು ಕೇಳಿತು. ನರಿಯು, ನನಗೆ ಅಮ್ಮ ಇಲ್ಲ, ನನ್ನ ಅಮ್ಮನನ್ನು ಸಿಂಹ ತಿಂದು ಬಿಟ್ಟಿತು, ನನಗೆ ಈಗ ಯಾರೂ ಇಲ್ಲ ಗೆಳೆಯರು ಎಂದು ಜೋರಾಗಿ ನರಿಯು ಅಳುತ್ತಿತ್ತು. ಅದಕ್ಕೆ ಹಾಡು, ಹೆದರಬೇಡ, ನಾವು ನಿನಗೆ ಗೆಳೆಯರಾಗುತ್ತೇವೆ. ಅದಕ್ಕೆ ತಕ್ಷಣ ಮೊಲ ಹಾಡಿಗೆ ಹೇಳಿತು, ಅಪರಿಚಿತರ ಜೊತೆ ಸ್ನೇಹ ಮಾಡುವುದು ಒಳ್ಳೆಯದಲ್ಲ, ನನಗೆ ಇದು ಇಷ್ಟವಿಲ್ಲ. ಆಗ ಹಾಡು ಮೊಲಕ್ಕೆ ಹೇಳಿತು, ಇವನು ತಾಯಿಯನ್ನು ಕಳೆದುಕೊಂಡು ದುಃಖದಲ್ಲಿದ್ದಾನೆ, ನಾವು ಈ ರೀತಿ ಮಾತನಾಡುವುದು ಸೂಕ್ತವಲ್ಲ. ಆಗ ಮೊಲ ಹಾಡಿಗೆ ಹೇಳಿತು, ನೀನು ಬೇಕಾದರೆ ಇವನ ಸ್ನೇಹ ಮಾಡು, ನನಗೆ ಇಷ್ಟವಿಲ್ಲ, ನಾನು ಹೋಗುತ್ತೇನೆ ಎಂದು ಮೊಲ ಹೊರಟು ಹೋಯಿತು. ಮರುದಿನ ಬೆಳಗ್ಗೆ ಮೊಲ ಮತ್ತು ಹಾಡು ಆಟವಾಡುತ್ತಾ ಕುಳಿತುಕೊಂಡಿರುತ್ತಾರೆ. ತಕ್ಷಣವೇ ಅಲ್ಲಿಗೆ ಬಂದಂತಹ ನರಿಯು, ಹಾಡೆ, ನಾನು ನಿಮ್ಮೊಂದಿಗೆ ಆಟವಾಡಲು ಬರಬಹುದೇ ಎಂದು ಹಾಡನ್ನು ನರಿಯು ಕೇಳಿತು. ಹಾಡು ತಕ್ಷಣವೇ, ಬಾ, ನೀನು ನಮ್ಮ ಜೊತೆ ಆಟವಾಡು ಎಂದು ಹೇಳಿತು. ತಕ್ಷಣವೇ ಮೊಲ, ಇದು ನನಗೆ ಇಷ್ಟವಿಲ್ಲ ಎಂದು ಕೋಪದಿಂದ ಹೊರಟು ಹೋಯಿತು. ಆಗ ನರಿಯು ಹಾಡಿಗೆ ಹೇಳಿತು, ನೋಡಿದೆ ಹಾಡೆ, ಮೊಲ ನನಗೆ ಹೆದರಿ ಓಡಿ ಹೋಯಿತು, ನಾನು ಎಲ್ಲಿ ತಿಂದು ಬಿಡುತ್ತೇನೋ ಎಂದು. ಎಲ್ಲ ನರಿಯಂತೆ ನಾನು ಇಲ್ಲ, ನಾನು ತುಂಬ ಒಳ್ಳೆಯವನು ಎಂದು ಹಾಡಿಗೆ ಹೇಳಿತು. ನನಗೆ ಗೊತ್ತು ಬಿಡು ಗೆಳೆಯ ಎಂದು ಹಾಡು ಹೇಳಿತು. ಆಗ ನರಿಯು, ಇಷ್ಟು ಮುಗ್ಧ ಈ ಹಾಡು ಎಂದು ಯೋಚನೆ ಮಾಡತೊಡಗಿತು. ಮರುದಿನ ಬೆಳಗ್ಗೆ ನರಿಯು ಹಾಡಿನ ಹತ್ತಿರ ಬರುತ್ತೆ. ಹಾಡೆ, ನೀನು ನನ್ನ ಜೊತೆ ಮೆಕ್ಕೆಜೋಳದ ಗದ್ದೆಗೆ ಬರ್ತೀಯಾ? ಅಲ್ಲಿ ತಾಜಾವಾದ ಮೆಕ್ಕೆಜೋಳಗಳಿವೆ, ನಾವು ಅದನ್ನು ತಿನ್ನೋಣ. ಸರಿ, ಹೋಗೋಣ ಎಂದು ಹಾಡು ಹೇಳಿತು. ನರಿಯು ಮನಸ್ಸಿನಲ್ಲಿ ಯೋಚನೆ ಮಾಡುತ್ತಾ, ಆಹಾ, ಇವತ್ತು ನನಗೆ ಒಳ್ಳೆಯ ಭೋಜನ ಎಂದು ಯೋಚನೆ ಮಾಡತೊಡಗಿತು. ಮೇಕೆಯು ಜೋಳದ ಗದ್ದೆ ಹತ್ತಿರ, ಆಹಾ, ಎಷ್ಟು ರುಚಿಯಾಗಿದೆ ಈ ಜೋಳಗಳು ಎಂದು ಚೆನ್ನಾಗಿ ತಿಂದು ಹೊಟ್ಟೆ ತುಂಬಿಸಿಕೊಂಡಿತ್ತು. ತಕ್ಷಣವೇ ನರಿ, ಇಲ್ಲಿ ಯಾರೂ ಇಲ್ಲ, ಹಾಡನ್ನು ತಿನ್ನಲು ಒಳ್ಳೆಯ ಜಾಗ, ಈಗಲೇ ತಿಂದು ಬಿಡೋಣ ಹಾಡನ್ನು ಎಂದು ಯೋಚನೆ ಮಾಡತೊಡಗಿತು. ತಕ್ಷಣವೇ ನರಿ ಹಾಡನ್ನು ತಿನ್ನಲು ಬಾಯಿ ಹಾಕಿತ್ತು. ಆಗ ಹಾಡು, ನೀನು ನನ್ನನ್ನು ಏಕೆ ತಿನ್ನುತ್ತಿರುವೆ? ನಾನು ನಿನ್ನ ಗೆಳೆಯ, ನನ್ನನ್ನು ಬಿಟ್ಟು ಬಿಡು ಎಂದು ಅಳತೊಡಗಿತು. ನಾನು ನಿನ್ನ ಜೊತೆ ಸ್ನೇಹ ಮಾಡಿದ್ದೇ ನಿನ್ನನ್ನು ತಿನ್ನಲು, ಏ ಮುಗ್ಧ ಹಾಡೆ ಎಂದು ಹೇಳಿತು. ಹಾಡು, ನಾನು ಎಂಥ ತಪ್ಪು ಮಾಡಿದೆ, ಮೊಲದ ಮಾತು ಕೇಳದೆ ಎಂದು ಅಳತೊಡಗಿತು. ನನ್ನನ್ನು ಕಾಪಾಡಿ, ನನ್ನನ್ನು ಕಾಪಾಡಿ ಎಂದು ಜೋರಾಗಿ ಅಳತೊಡಗಿತು ಹಾಡು. ಇದನ್ನು ಕೇಳಿಸಿಕೊಂಡಂತಹ ಮೊಲ ತಕ್ಷಣವೇ ಕಾಡಿನ ರಾಜ ಸಿಂಹವನ್ನು ಕರೆದುಕೊಂಡು ಬಂದಿತು. ಸಿಂಹ ಕೋಪದಿಂದ, ಈ ನರಿಯೇ, ನೀನು ಹಾಡನ್ನು ತಿಂದರೆ ನಾನು ನಿನ್ನನ್ನು ತಿಂದು ಬಿಡುತ್ತೇನೆ. ಹಾಡು ನಮ್ಮ ಸ್ನೇಹಿತ, ಇಲ್ಲಿಂದ ತೊಲಗು, ಇಲ್ಲದಿದ್ದರೆ ನಾನು ನಿನ್ನನ್ನು ತಿಂದು ಬಿಡುತ್ತೇನೆ ಎಂದು ಕೋಪದಿಂದ ಗದರಿತು. ತಕ್ಷಣವೇ ನರಿ, ಅಪ್ಪ, ಪ್ರಾಣ ಉಳಿಯಿತು ಎಂದು ಓಡತೊಡಗಿತು. ಆಗ ಹಾಡು, ಧನ್ಯವಾದ ಗೆಳೆಯರೇ, ನೀವು ನನ್ನ ಪ್ರಾಣ ಉಳಿಸಿದ್ದೀರಿ ಎಂದು ಹೇಳಿತು. ಅದಕ್ಕೆ ಸಿಂಹ ಹಾಗೂ ಮೊಲ, ನೀನು ನಮ್ಮ ಗೆಳೆಯ, ನಿನ್ನನ್ನು ಉಳಿಸುವುದು ನಮ್ಮ ಕರ್ತವ್ಯ ಎಂದು ಹೇಳಿತು.